ಸೊ ಈಗೇನು ಲೈವ್ ವೇಟ್ ತೋರಿಸ್ತೀರಾ ನನಗೆ? ಹಾಂ, ಲೈವ್ ವೇಟ್ ತೋರಿಸ್ಕೊಡೋಣ ಬನ್ನಿ, ಆಮೇಲೆ ಬೇಕಾದ್ರೆ ಮಾತಾಡೋಣ. ನೀರು ಕುಡಿತೈತೇನ ಇದು? ಇಲ್ಲಿ ನೋಡಿ ಸರ್, ಬನ್ನಿ ಸರ್, ಇಲ್ಲಿ ಜೀರಾ ನೋಡಿ ಸರ್, ಇಲ್ಲಿ ಓಕೆ, ಜೀರಾ ನೋಡಿದ್ರಾ? ಮತ್ತು ಬಾಪ್ರಜು ಕರ್ಕಮಾಪ್ರಜು ನೋಡಿ ಸರ್, ಎಷ್ಟಿದೆ ಸರ್ ವೆಯ್ಟ್ ಇದು ಇವಾಗ? 108 kg ಇದೆ. ಹಾಂ, 108 kg ಕರೆಕ್ಟಾಗಿ. ಇದಕ್ಕೆ 1 ವರ್ಷ 9 ತಿಂಗಳು ಸರ್. ಇದು 2 ವರ್ಷನೂ ಕಂಪ್ಲೀಟ್ ಆಗಿಲ್ಲ ಇದಕ್ಕೆ. ನೋಡಿದ್ರಾ ನೀವೇ? ನೆಕ್ಸ್ಟ್ ಹಂಗೆ ಬೇರೆದು ನೋಡಿರಿ. ಬಾ ಬಾ, ಬನ್ನಿ ಸರ್. ಇಲ್ಲಿ ಎಷ್ಟು ಸರ್ ವೆಯ್ಟ್ ಇದು? ಆಲ್ಮೋಸ್ಟ್ 110 kg ಬರ್ತಾ ಇದೆ. 110 kg. ನಿಮ್ಮ ಸಂಜೆ ತನಕ ಇನ್ನು ಮೇವು ಇವೆಲ್ಲ ಕುಡ್ಕೊಂಡು 110 kg ಬಂದೇ ಬರುತ್ತೆ ಅದು. ಬಾ, ಬೇರೆ ಕರ್ಕೊಂಬ ಪ್ರಜ್ವಲ್. ಹೋಗ್ತೀವಿ ಸ್ವಲ್ಪ ಅಲ್ಲಿ ಹಿಡ್ಕೊಂಬ ಒಂದು ಸ್ವಲ್ಪ. ಬ್ಲ್ಯಾಕು ವೈಟು 80 kg ಮೇಲೆ ಬರಲ್ಲ ಅಂತ ಇರೋರಿಗೆ ಇದು ಉತ್ತರ ಅಂದರೆ 30 kg 80 kg ಅಲ್ಲಿ ಅಲ್ಲಿಂದ ಅಲ್ಲಿಗೆ 30 kg ಇನ್ನೂ ಬೆಳವಣಿಗೆ ಬರುತ್ತೆ. ಇದು ಇನ್ನೂ ಬೆಳವಣಿಗೆ ಬೇಕಂದ್ರೆ ಬರೋ ತಿಂಗಳು ಬಂದು ನೀವು ಇದೇ ಮೇಕೆಗಳು ಬೇಕಂದರೆ ಯಾವ ಇರ್ತಾವೆ ಇದ್ರಲ್ಲಿ ನೋಡ್ಬಿಟ್ಟು ವಿಡಿಯೋ ಮಾಡಿ, ನಿಮಗೆ ಗೊತ್ತಾಗುತ್ತೆ ಏನು ಚೇಂಜಸ್, ಏನು ಡಿಫ್ರೆನ್ಸ್ ಇದೆ ಅಂತ. ಈಗ 110 kg ಎಲ್ಲ ತೋರಿಸ್ತಾ ಇದೆಯಲ್ಲ, ಅವು ಇನ್ನೂ ಎಷ್ಟು kg ಬರ್ಬೋದು ಬಕ್ರೀದ್ ಹೊತ್ತಿಗೆ? ಬಕ್ರೀದ್ ತನಕ ಅದು 150 ಕವರ್ ಆಗುತ್ತೆ ಸರ್. 150 ಹ್ಞೂ, ಆಟೋಮೆಟಿಕ್ 150 ಬರುತ್ತೆ ನೋಡ್ರಿ. ಬಾ, ನೋಡಿ ಸರ್, ಇಲ್ಲಿ 97 kg 98 kg ಬರ್ತಾ ಇದೆ. 97 kg ಸರಿನಾ? ಬಾ, ಬಾ ಹಾಕ್ಬಿಟ್ಟು. ಹಾಂ, ನೋಡಿ ಸರ್, ಸೂಪರ್. 100 kg ಮೇಲೆ ಇದೆ. 101 102 kg. ಹಾಂ, ಕತ್ತು ಒಳಗಡೆ ಹಾಕೈತಲ್ಲ ರಿಸಲ್. ನೋಡಿ ಸರ್, ಇಲ್ಲೇ ಯಾವುದಾದ್ರೂ 80 kg ಇದೆಯಾ ನೋಡಿ. ಒಂದು ತೋರಿಸಿದ್ದು ಎಲ್ಲ ಆಲ್ಮೋಸ್ಟ್ 90 100 ಪ್ಲಸ್ ಎಲ್ಲ ಇದೆ. 110ವರೆಗೂ. ಹೌದು, ಇನ್ನೂ ಇದೆ ಸರ್. ಇದು ಕಲರ್ ನೋಡಿ ಸರ್, ಯಾವ ಥರ ಇದೆ ಇದು, ಏನು ಡಿಫ್ರೆಂಟ್ ಆಗಿದೆ ನೋಡಿ ಕಲರು. ತೊಂಬತ್ತೇಳು kg ಟಚ್ ಆಗ್ತಾ ಇದೆ ಇದು. ಹೌದು, ನಾನು ಸಂಜೆ ತನಕ ಮೇವೆಲ್ಲ ತಿಂದರೆ ಆರಾಮಾಗಿ 100 kg ಬರ್ತಾವೆ ಸರ್. ಇವೆಲ್ಲ ಕಲರ್ ನೋಡಿ ಸರ್, ಎಷ್ಟು ಚೆನ್ನಾಗಿದೆ ಇದು. ನೋಡ್ರಿ ಯಾವ ವೈಟ್ ಇದೆ ನೋಡ್ರಿ. ನೋಡ್ರಿ ಸ್ಕೇಲ್ ಸುತ್ತಾನ ನೋಡ್ಕೊಳ್ರಿ ಒಂದ್ಸತಿ. ಹೈಚ್ ಹೈಚ್ ಬಾ, ನೋಡಿ ಎಲ್ಲ ಅದೇ ಅವರೇಜಲ್ಲೇ ಸರ್ ಇರೋದು. ಇನ್ನು ನೀವು ಯಾವ್ದನ್ನ ಚೆಕ್ ಮಾಡ್ಕೊಳ್ರಿ, ಆರಾಮ್ ಬಂದು ಕೂಡ ಚೆಕ್ ಮಾಡ್ಕೊಬೋದು. ವೆಯ್ಟ್ ಈ ಲೆಕ್ಕದಲ್ಲಿ ಬರುತ್ತೆ ಸರ್ ಎಲ್ಲ. ಇನ್ನು ಎಲ್ಲ ಬೆಳೆ ಮರಿಗಳೇ ಇವೆಲ್ಲ.
ಇನ್ನೂ ವೆಯ್ಟ್ ಮಾಡ್ತಾ ಇದ್ವಿ ಎಲ್ಲ. ಬಾ ನಮ್ಮ ಉತ್ತರ ಕಣ್ಮುಂದೆನೇ ಇದೆ ಸರ್. ಇಲ್ಲಿ ಬಂದು ಯಾರು ಬೇಕೋ ನೋಡ್ಬೋದು. ಇಲ್ಲಿ ಏನು ಮುಚ್ಚು ಮರ ಏನಿಲ್ಲ. ಇದು ಹಿಂದೆ ವಿಡಿಯೋದಲ್ಲಿ ಒಂದು ಹೇಳೋದು ಮತ್ತು ಇಲ್ಲಿ ಬಂದಾಗ ತೋರಿಸ್ದಿರೋದು ಆ ಥರ ಏನಿಲ್ಲ. ಇಲ್ಲಿ ಬಂದು ಡೈರೆಕ್ಟಾಗಿ ಕಣ್ಮುಂದೆ ನೋಡ್ಬೋದು. ವೆಯ್ಟ್ ಎಲ್ಲ 100, 110, ಮಿನಿಮಮ್ 100 kg ಮೇಲೇ ಸರ್. ಸರಿ, ನಾ ಇನ್ನೂ ಇದು ಬಂದು 1 ವರ್ಷ 8 ತಿಂಗಳು, 1 ವರ್ಷ 9 ತಿಂಗಳು, ಇನ್ನೂ 2 ವರ್ಷ ಅವರೇಜು. 1.5 ವರ್ಷದ ಮೇಲೆ, 2 ವರ್ಷದ ಒಳಗಡೆ ಇವು. ಇನ್ನೂ ಸಾಕಿದ್ರೆ ಇನ್ನೂ ಜ್ವರ ಬರ್ತವೆ. ಬಕ್ರಿ ತಂಗ ಇದನ್ನು ಅಪ್ರಾಕ್ಸಿಮೇಟ್ ಇದನ್ನು ಒಂದು 150, 140 ಈ ರೇಂಜಿಗೆ ರೀಚ್ ಮಾಡ್ಬೋದು ಸರ್. ಇಲ್ಲಿರೋವನ್ನೆಲ್ಲ ತೊಗೊಂಡೋಗಿ ಸಾಕೋರು ಸಾಕ್ಬೋದು, ಬೀಡಿಂಗ್ ಸಾಕೋರು ಸಾಕ್ಬೋದು. ಬೀಜದನ್ನು ಬಂದು ಅದು 100 kg 110 kg ಮೇಲೇ ಇದ್ದಾವೆ ಸರ್ ಇಲ್ಲಿ.